ಪ್ರಾರ್ಥನೆ. ನಿರ್ವಿಘ್ನವಾಗಿ ನೆರವೇರಿಸಯ್ಯ ನಮ್ಮೆಲ್ಲ ಕೆಲಸ ಕಾರ್ಯ, ಗಣನಾಯಕ ನಿನಗೆ ಪಂಚಕಜ್ಜಾಯ. ನಿರ್ವಿಘ್ನವಾಗಿ ನೆರವೇರಿಸಯ್ಯ ನಮ್ಮೆಲ್ಲ ಕೆಲಸ ಕಾರ್ಯ, ಗಣನಾಯಕ ನಿನಗೆ ಪಂಚಕಜ್ಜಾಯ, ಜನನಾಯಕ ನಿನಗೆ ಲಂಚಕಜ್ಜಾಯ. ಏಕದಂತ. ಏಕದಂತ ಏಕೆ ತನ್ನ ದಂತ ತಾನೇ ಕಿತ್ತ? ಏಕದಂತ ಏಕೆ ತನ್ನ ದಂತ ತಾನೇ ಕಿತ್ತ? ಏಕೆಂದರೆ ಅದು ಆನೆದಂತ, ಸ್ವಂತದ್ದಲ್ಲ ಆನೆದು ಅಂತ. ಒಂದೂವರೆ. ಸಾವಿರಾರು ವರ್ಷಗಳಿಂದ ಪಾಪ, ಹಾಗೆಯೇ ಇದ್ದಾನೆ ಗಣಪ ಒಂದೂವರೆ ಹಲ್ಲು. ಸಾವಿರಾರು ವರ್ಷಗಳಿಂದ ಪಾಪ, ಹಾಗೆಯೇ ಇದ್ದಾನೆ ಗಣಪ ಒಂದೂವರೆ ಹಲ್ಲು. ಕಾರಣ ಇಷ್ಟೇ, ದುಬಾರಿಯಾಗಿದೆ ದಂತವೈದ್ಯರ ಬಿಲ್ಲು. ನನ್ನದು. ಅಯ್ಯ ಕುಮಾರವ್ಯಾಸ ನಾನು ನಿನ್ನ ದಾಸ. ಅಯ್ಯ ಕುಮಾರವ್ಯಾಸ ನಾನು ನಿನ್ನ ದಾಸ. ನೀನು ಬರೆದದ್ದು ಭಾಮಿನಿ, ನೀನು ಬರೆದದ್ದು ಭಾಮಿನಿ, ನನ್ನದು ಬರೇ ಮಿನಿ. ಏಳದಿದ್ದರೆ. ಹೇಳುತ್ತಲೇ ಇದ್ದಾಳೆ ಕನ್ನಡಾಂಬೆ, ಎದ್ದೇಳಿ ಕನ್ನಡಿಗರೇ ಬೆಳಗಾಯಿತು ಬೆಳಗಾಯಿತು. ಹೇಳುತ್ತಲೇ ಇದ್ದಾಳೆ ಕನ್ನಡಾಂಬೆ, ಎದ್ದೇಳಿ ಕನ್ನಡಿಗರೇ ಬೆಳಗಾಯಿತು ಬೆಳಗಾಯಿತು. ಇನ್ನೂ ಏಳದಿದ್ದರೆ ಹೇಳುತ್ತಾಳೆ, ಎದ್ದೇಳಿ ಕನ್ನಡಿಗರೇ ಬೆಳ್ಳಗಾಯಿತು ಗಡ್ಡ ಬೆಳ್ಳಗಾಯಿತು. ವರ. ಕೊಡು ದೇವರೇ ವರ, ಕೊಡು ದೇವರೇ ವರ, ಕುಡಿದು ವಾಹನ ಓಡಿಸದಂಥ ಡ್ರೈವರ, ಕುಡಿದು ವಾಹನ ಓಡಿಸದಂಥ ಡ್ರೈವರ. ಸತ್ಕಾರ. ಹೊಸ ಅಳಿಯನೆಂದು ವಿಶೇಷ ಉಪಚಾರ, ಬಗೆ ಬಗೆಯ ಸಿಹಿ ತಿಂಡಿ ಭಾರೀ ಸತ್ಕಾರ. ಹೊಸ ಅಳಿಯನೆಂದು ವಿಶೇಷ ಉಪಚಾರ, ಬಗೆ ಬಗೆಯ ಸಿಹಿ ತಿಂಡಿ ಭಾರೀ ಸತ್ಕಾರ. 7 ದಿನ ಕಳೆದರೂ ಅಳಿಯ ಏಳಲೇ ಇಲ್ಲ, 8ನೇ ದಿನ ಅಡಿಗೆ ಸಖತ್ಕಾರ. ಇಷ್ಟ. ಎಷ್ಟು ಯತ್ನಿಸಿದರೂ ಕೂರುವುದಿಲ್ಲ ನನ್ನ ಸೊಂಟದ ಮೇಲೆ ಕೊಡ. ಎಷ್ಟು ಯತ್ನಿಸಿದರೂ ಕೂರುವುದಿಲ್ಲ ನನ್ನ ಸೊಂಟದ ಮೇಲೆ ಕೊಡ. ತರುಣಿಯರ ನಡುವೆ ಇಷ್ಟ, ಕೊಡಗಳಿಗೂ ಕೂಡ. ಭಾಷಣ. ಆರಂಭದಲ್ಲಿ ಹೇಳುತ್ತಾರೆ 2 ಮಾತು. ಆರಂಭದಲ್ಲಿ ಹೇಳುತ್ತಾರೆ 2 ಮಾತು, ಮುಗಿಸುವಾಗ ಆಗುವುದೇ ಬೇರೆ 2 ಕಿವಿ ತೂತು. ಸತ್ಯ. ಸತ್ಯಪ್ರಿಯ ಗಾಂಧೀಜಿಗೆ ಗೊತ್ತಿರಲಿಲ್ಲವೇ ಕುಡಿತದ ಉಪಯೋಗ? ಸತ್ಯಪ್ರಿಯ ಗಾಂಧೀಜಿಗೆ ಗೊತ್ತಿರಲಿಲ್ಲವೇ ಕುಡಿತದ ಉಪಯೋಗ? ಬಹಳಷ್ಟು ಜನ ಸತ್ಯ ಹೇಳುವುದು ಕೇವಲ ಕುಡಿದಾಗ. ಮದುವೆ ಛತ್ರದಲ್ಲಿ. ಹುಡುಗಿ ಹೇಗಿದ್ದಾಳೆ? ಲಕ್ಷಣವಾಗಿದ್ದಾಳೆ. ಹುಡುಗಿ ಹೇಗಿದ್ದಾಳೆ? ಲಕ್ಷಣವಾಗಿದ್ದಾಳೆ. ಮತ್ತೆ ಹುಡುಗ ಅವಲಕ್ಷಣವಾಗಿದ್ದಾನೆ, ಅವಲಕ್ಷಣವಾಗಿದ್ದಾನೆ. ಮರೆಯುವುದು. ನಾನೆಂದೇ ಬಾಪ್ರಿಯೇ, ನಗು ನಗುತ್ತಾ ಸ್ವಾಗತಿಸೋಣ ಹೊಸ ವರ್ಷವನ್ನು, ಮರೆತು ಬಿಡೋಣ ಎಲ್ಲ ಹಳೆಯ ಗೋಳು ಅನಿಷ್ಟಗಳನ್ನು. ನಾನೆಂದೇ ಬಾಪ್ರಿಯೇ, ನಗು ನಗುತ್ತಾ ಸ್ವಾಗತಿಸೋಣ ಹೊಸ ವರ್ಷವನ್ನು, ಮರೆತು ಬಿಡೋಣ ಎಲ್ಲ ಹಳೆಯ ಗೋಳು ಅನಿಷ್ಟಗಳನ್ನು. ಅವಳೆಂದಳು, ಹಾಗೇ ಆಗಲಿ, ಆದರೆ ಮರೆಯುವುದು ಹೇಗೆ ನಿಮ್ಮನ್ನು? ಸತ್ಯಪ್ರಿಯತೆ. ಹೇಗಿದೆ ನೋಡಿ ಭಾರತೀಯರ ಸತ್ಯಪ್ರಿಯತೆ, ಹೇಗಿದೆ ನೋಡಿ ಭಾರತೀಯರ ಸತ್ಯಪ್ರಿಯತೆ. ಕಳ್ಳ ನೋಟಿನಲ್ಲೂ ಅಚ್ಚಾಗಿರುತ್ತೆ ಸತ್ಯಮೇವ ಜಯತೆ. ಪತ್ರೆ. ಶನಿದೇವರಿಗೆ ಶಮಿ ಪತ್ರೆ, ವಿಷ್ಣುವಿಗೆ ತುಳಸಿ ಪತ್ರೆ, ಈಶ್ವರನಿಗೆ ಪ್ರಿಯವಂತೆ ಬಿಲ್ವ ಪತ್ರೆ. ಶನಿದೇವರಿಗೆ ಶಮಿ ಪತ್ರೆ, ವಿಷ್ಣುವಿಗೆ ತುಳಸಿ ಪತ್ರೆ, ಈಶ್ವರನಿಗೆ ಪ್ರಿಯವಂತೆ ಬಿಲ್ವ ಪತ್ರೆ, ಯಮನಿಗೆ ಸರಕಾರಿ ಆಸ್ಪತ್ರೆ.
ಸಂಸಾರ ಒಂದು ಹುಲಿ ಒಂದು ಇಲಿ, ಒಂದು ಹುಲಿ ಒಂದು ಇಲಿ, ಪಕ್ಕದ ಮನೆ ಫ್ಯಾಮಿಲಿ. ಅನಗತ್ಯ ಹೊದಿಕೆ ಏಕೆ ಬೇಸಿಗೆಯಲ್ಲಿ ವಿಪರೀತ ಸೆಕೆ ಇರುವಾಗ, ಹೊದಿಕೆ ಏಕೆ ಬೇಸಿಗೆಯಲ್ಲಿ ವಿಪರೀತ ಸೆಕೆ ಇರುವಾಗ, ಹೊದಿಕೆ ಬೇಕೆ ಚಳಿಗಾಲದಲ್ಲಿ ಪಕ್ಕದಲ್ಲೇ ಸಖಿ ಇರುವಾಗ. ರೀತಿ ಬಹಿರಂಗ ಸಭೆಯಲ್ಲಿ ಮಾತಾಡುವುದು ಮೈಕಿನ ಮೂಲಕ, ಬಹಿರಂಗ ಸಭೆಯಲ್ಲಿ ಮಾತಾಡುವುದು ಮೈಕಿನ ಮೂಲಕ, ಅಂತರಂಗದಲ್ಲಿ ಪ್ರೇಯಸಿಯೊಂದಿಗೆ ಮೈಕೈ ಮೂಲಕ. ಅವಶ್ಯ ನದಿ ದಾಟಲು ತೆಪ್ಪ ಇರಬೇಕು, ನದಿ ದಾಟಲು ತೆಪ್ಪ ಇರಬೇಕು, ಸಂಸಾರ ಸಾಗರ ದಾಟಲು ತೆಪ್ಪಗಿರಬೇಕು. ಗುಂಡು ನಿರೋಧಕ ವಿಐಪಿಗಳು ತೊಡುತ್ತಾರೆ ಗುಂಡು ನಿರೋಧಕ ಅಂಗಿ, ವಿಐಪಿಗಳು ತೊಡುತ್ತಾರೆ ಗುಂಡು ನಿರೋಧಕ ಅಂಗಿ. ನಾನೇನು ಕಡಿಮೆ, ನನ್ನ ರಕ್ಷಣೆಗೆ ಸದಾ ಗುಂಡು ನಿರೋಧಕ ಅರ್ಧಾಂಗಿ. ಹುಣ್ಣಿಮೆ ಮಡದಿಯ ನಗೆ ಹುಣ್ಣಿಮೆ ಬೆಳದಿಂಗಳ ಹಾಗೆ, ಮಡದಿಯ ನಗೆ. ಪ್ರಾರ್ಥನೆ ನಿರ್ವಿಘ್ನವಾಗಿ ನೆರವೇರಿಸಯ್ಯ ನಮ್ಮೆಲ್ಲ ಕೆಲಸ ಕಾರ್ಯ, ಗಣನಾಯಕ ನಿನಗೆ ಪಂಚಕಜ್ಜಾಯ. ನಿರ್ವಿಘ್ನವಾಗಿ ನೆರವೇರಿಸಯ್ಯ ನಮ್ಮೆಲ್ಲ ಕೆಲಸ ಕಾರ್ಯ, ಗಣನಾಯಕ ನಿನಗೆ ಪಂಚಕಜ್ಜಾಯ, ಜನನಾಯಕ ನಿನಗೆ ಲಂಚಕಜ್ಜಾಯ. ಏಕದಂತ ಏಕದಂತ ಏಕೆ ತನ್ನ ದಂತ ತಾನೇ ಕಿತ್ತ, ಏಕದಂತ ಏಕೆ ತನ್ನ ದಂತ ತಾನೇ ಕಿತ್ತ, ಏಕೆಂದರೆ ಅದು ಆನೆದಂತ, ಸ್ವಂತದ್ದಲ್ಲ ಆನೆದು ಅಂತ. ಒಂದೂವರೆ ಸಾವಿರಾರು ವರ್ಷಗಳಿಂದ ಪಾಪ ಹಾಗೇ ಇದ್ದಾನೆ ಗಣಪ, ಒಂದೂವರೆ ಹಲ್ಲು. ಸಾವಿರಾರು ವರ್ಷಗಳಿಂದ ಪಾಪ ಹಾಗೇ ಇದ್ದಾನೆ ಗಣಪ, ಒಂದೂವರೆ ಹಲ್ಲು. ಕಾರಣ ಇಷ್ಟೇ, ದುಬಾರಿಯಾಗಿದೆ ದಂತವೈದ್ಯರ ಬಿಲ್ಲು. ನನ್ನದು ಅಯ್ಯ ಕುಮಾರವ್ಯಾಸ ನಾನು ನಿನ್ನ ದಾಸ, ಅಯ್ಯ ಕುಮಾರವ್ಯಾಸ ನಾನು ನಿನ್ನ ದಾಸ. ನೀನು ಬರೆದದ್ದು ಭಾಮಿನಿ, ನೀನು ಬರೆದದ್ದು ಭಾಮಿನಿ, ನನ್ನದು ಬರೇ ಮಿನಿ. ಏಳದಿದ್ದರೆ ಹೇಳುತ್ತಲೇ ಇದ್ದಾಳೆ ಕನ್ನಡಾಂಬೆ, ಎದ್ದೇಳಿ ಕನ್ನಡಿಗರೇ ಬೆಳಗಾಯಿತು ಬೆಳಗಾಯಿತು. ಹೇಳುತ್ತಲೇ ಇದ್ದಾಳೆ ಕನ್ನಡಾಂಬೆ, ಎದ್ದೇಳಿ ಕನ್ನಡಿಗರೇ ಬೆಳಗಾಯಿತು ಬೆಳಗಾಯಿತು. ಇನ್ನೂ ಏಳದಿದ್ದರೆ ಹೇಳುತ್ತಾಳೆ, ಎದ್ದೇಳಿ ಕನ್ನಡಿಗರೇ ಬೆಳ್ಳಗಾಯಿತು ಗಡ್ಡ ಬೆಳ್ಳಗಾಯಿತು. ವರ ಕೊಡು ದೇವರೇ ವರ, ಕೊಡು ದೇವರೇ ವರ, ಕುಡಿದು ವಾಹನ ಓಡಿಸದಂಥ ಡ್ರೈವರ, ಕುಡಿದು ವಾಹನ ಓಡಿಸದಂಥ ಡ್ರೈವರ. ಸತ್ಕಾರ ಹೊಸ ಅಳಿಯನೆಂದು ವಿಶೇಷ ಉಪಚಾರ, ಬಗೆ ಬಗೆಯ ಸಿಹಿ ತಿಂಡಿ ಭಾರೀ ಸತ್ಕಾರ. ಹೊಸ ಅಳಿಯನೆಂದು ವಿಶೇಷ ಉಪಚಾರ, ಬಗೆ ಬಗೆಯ ಸಿಹಿ ತಿಂಡಿ ಭಾರೀ ಸತ್ಕಾರ. 7 ದಿನ ಕಳೆದರೂ ಅಳಿಯ ಏಳಲೇ ಇಲ್ಲ, 8ನೇ ದಿನ ಅಡಿಗೆ ಸಖತ್ಕಾರ. ಇಷ್ಟ ಎಷ್ಟು ಯತ್ನಿಸಿದರೂ ಕೂರುವುದಿಲ್ಲ ನನ್ನ ಸೊಂಟದ ಮೇಲೆ ಕೊಡ, ಎಷ್ಟು ಯತ್ನಿಸಿದರೂ ಕೂರುವುದಿಲ್ಲ ನನ್ನ ಸೊಂಟದ ಮೇಲೆ ಕೊಡ. ತರುಣಿಯರ ನಡುವೆ ಇಷ್ಟ ಕೊಡಗಳಿಗೂ ಕೂಡ. ಭಾಷಣ ಆರಂಭದಲ್ಲಿ ಹೇಳುತ್ತಾರೆ 2 ಮಾತು, ಆರಂಭದಲ್ಲಿ ಹೇಳುತ್ತಾರೆ 2 ಮಾತು, ಮುಗಿಸುವಾಗ ಆಗುವುದೇ ಬೇರೆ 2 ಕಿವಿ ತೂತು. ಸತ್ಯ ಸತ್ಯಪ್ರಿಯ ಗಾಂಧೀಜಿಗೆ ಗೊತ್ತಿರಲಿಲ್ಲವೇ ಕುಡಿತದ ಉಪಯೋಗ, ಸತ್ಯಪ್ರಿಯ ಗಾಂಧೀಜಿಗೆ ಗೊತ್ತಿರಲಿಲ್ಲವೇ ಕುಡಿತದ ಉಪಯೋಗ. ಬಹಳಷ್ಟು ಜನ ಸತ್ಯ